ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲಿಗೂ, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್. ನೀವು ನೋಡ್ತಾ ಇದ್ದೀರಾ ಅನುಸ್ವೇಲ್ಡ್ ಕನ್ನಡ ಚಾನಲ್. ಇದು ನೆಕ್ಸ್ಟ್ ಡೇ ಸೋಮವಾರ, ಸೊ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ನಾವೆಲ್ಲ ಕುತ್ಕೊಂಡು ರಾತ್ರಿ ಏನೆಲ್ಲ ಆಯ್ತು ಅಂತ ಮಾತಾಡ್ತಾ ಇದ್ದೀರಿ. ಅದಕ್ಕೆ ಕುತ್ಕೊಂಡು, ನಮ್ಮ ಅಮ್ಮ ಪಾಪ ಬೆಳಗ್ಗೆನೆ ಹೋದ್ರು, ಆರೂವರೆಗೆನ ಹೋದ್ರು. ಅವರು ಇವತ್ತು ಹತ್ತೂವರೆ ಮೀಟಿಂಗು ಅಂತ ಆರೂವರೆಗೆ ಹೋದ್ರು. ನಮ್ಮ ಮಾವನು ಎಲ್ಲ ಹೋದ್ರು ಬೆಳಗ್ಗೆನೆ. ನಮ್ಮ ಯಶಿಗೆ ಇವತ್ತು ಸ್ಕೂಲ್ ಕಳಿಸ್ತಾ ಇಲ್ಲ. ನಮ್ಮ ಅಣ್ಣ ಮತ್ತು ನಮ್ಮ ತಮ್ಮ ಇಬ್ಬರು ಬಂದಿದ್ರಲ್ಲ, ಅವರು ಯಶುನ ವಂಡರ್ಲಾ ಕರ್ಕೊಂಡು ಹೋಗ್ತಾರಂತೆ. ನಮ್ಮ ಯಜಮಾನರು ಹೋಗ್ತಾರೆ, ಅವ್ರು ಅಲ್ಲಲ್ಲೇ ಮಾತಾಡ್ಕೊ ಬಂದ್ಬಿಟ್ಟು ಅವ್ರಿಗೆ ನಂಗೆ ಗೊತ್ತಾಗಿದೆ ಬೆಳಗ್ಗೆ. ಹೌದಲ್ವಾ? ಹಾಂ, ಅದಕ್ಕೆ ಇವತ್ತು ಸುಮಾರು ದಿನದಿಂದ, ನಾವು ಲಾಸ್ಟ್ ಟೈಮ್ ಹೋದಾಗಿಂದನೂ ಯಶು ಕೇಳ್ತಾನೆ ಇದ್ದ ವಂಡರ್ಲಾ ವಂಡರ್ಲಾ ಅಂತ. ಅದಕ್ಕೆ ಇವತ್ತು ಕಳ್ಸೋಣ ಅಂತ, ಅವನ ಸ್ಕೂಲಿಗೆ ಕಳಿಸಿಲ್ಲ ಇವತ್ತು, ನಾಳೆಯಿಂದ ಹೋಗ್ತಾನೆ. ಮತ್ತು ಇನ್ನು ಏನು ಕೆಲಸ ಆಗಿಲ್ಲ, ಟಿಫನ್ಗೂ ಏನೂ ಮಾಡಿಲ್ಲ, ಟೈಮ್ ಆಯಿತು. ಆಲ್ಮೋಸ್ಟ್ ನಿನ್ನೆ ತುಂಬ ಜನ ಬಂದಿದ್ದರು. ಎಷ್ಟು ಜನ ಬಂದಿದ್ದಮ್ಮ? 100 ಜನ ಸೇರಿದ್ರು ಬಂದಿದ್ದರು. ಚೆನ್ನಾಗಾಯ್ತು ಫಂಕ್ಷನ್ ಎಲ್ಲ. ಇವಾಗ ಟಿಫನ್ಗೇನಾದರೂ ಮಾಡಿಬಿಟ್ಟು ಆಮೇಲೆ ಅದು ಡೆಕೋರೇಷನ್ದೆಲ್ಲ ತೊಗೊಂಡೋಗಕ್ಕೆ ಬರ್ತಾರೆ, ಅದೆಲ್ಲ ಮಾಡ್ಬಿಟ್ಟು ಆಮೇಲೆ ಮನೆ ಕ್ಲೀನ್ ಮಾಡಬೇಕು. ಅದು ಎತ್ತಿದ್ದೀರ, ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ. ಸೊ ಹಂಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಇವತ್ತಿನ ಬ್ಲಾಗ್ನ. ಇಲ್ಲಿ ಹೋದ್ಮೇಲೆ ಹೋಗುವಾಗ ತೋರಿಸ್ತೀನಿ. ಟಿಕೆಟ್ ಎಷ್ಟು? ಡಿಸ್ಕೌಂಟ್ ಸಿಕ್ಕಿದ್ಯಾ? ಇನ್ನು ಸಿಕ್ಕಿಲ್ಲ, ಪ್ರಾಸೆಸಿಂಗ್ ಅಲ್ಲಿದೆ. ಶುಭ, ನಂಗೆ ಏನಾಯ್ತು? ಜ್ವರ ಬರ್ಸಿಕ್ಕಿದ್ಯಲ್ಲ. ಜ್ವರ ಬರ್ಸಿದ್ದೀನಿ ನಾನೇ. ಬನ್ನಿ ಬರ್ಸೋ. ನಂಗೆ ನೆನ್ನೆ ನಾನು ಚೆನ್ನಾಗೇ ಇದ್ದೆ, ರಾತ್ರಿ ಸ್ವಲ್ಪ ಲೈಟಾಗಿ ಗಂಟ್ಲು ಕೆರ್ತಾ ಇತ್ತು. ರಾತ್ರಿ ಏನು ಊಟ ಮಾಡಿದೆ ನಾನು? ರೊಟ್ಟಿ ತಿಂದೆ, ಮತ್ತೆ ಬಂದು ಮಲ್ಕೊಂಡೆ. ಬೆಳಿಗ್ಗೆ ಎದ್ದಳಷ್ಟರಲ್ಲಿ ಇನ್ಫೆಕ್ಷನ್ ಥರ ಆಗೋಗ್ಬಿಟ್ಟಿತ್ತು, ಗಂಟ್ಲು ಕೆಮ್ಮು ನೆಗಡಿ ಎಲ್ಲ ಜಾಸ್ತಿ ಆಗಿತ್ತು. ಹಂಗೆ ಒಂದು 11 ಗಂಟೆ ಆಗ್ತಾ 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 ಸುಬ್ಬಗೂ ಜ್ವರ ಸ್ಟಾರ್ಟ್ ಆಯಿತು. ಅವನಿಗೆ ಪಾಪ ಏನು ತಿಂತಾ ಇಲ್ಲ, ಅವನು ಹಾಲು ಕುಡಿತಾ ಇಲ್ಲ. ಅದಕ್ಕೆ ನನಗೆ, ನಾನು ಡೋಲೋ ಕುಡಿದಿದ್ದೆ, ಬಟ್ ಸ್ಟಿಲ್ ಪಾಪು ಆಗಿರೋದ್ರಿಂದ ಅವನು ತೋರಿಸ್ಲೇಬೇಕು ಅಂತ ಇವಾಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾ ಇದ್ದೀವಿ. 5 ಗಂಟೆ ಆಗಿದೆ ಟೈಮು. ನಮ್ಮ ಯಜಮಾನರು ಇರಲಿಲ್ಲ, ಬೇಗ ಹೋಗ್ಬೇಕಾಗಿತ್ತು, ಬಟ್ ಅವರು ಕಾಲ್ ಮಾಡಿ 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 ಸಾಕಾಗೋಯ್ತು ನನಗೆ, ಬರಲಿಲ್ಲ ಬೇಗ. ಬೆಳಗ್ಗೆ ಕೇಳಿದೆ ಕೇಳೋದಕ್ಕೆ ಏನಂದಿದ್ದೀನಿ? ನನಗೆ ಏನು ಬೇಡ, ನಾನು ಎಲ್ಲೂ ಬರಲ್ಲ ಅಂದೆ. ನನಗೆ ಅಂತ ಅಂದೆ, ಪಾಪಕ್ಕೆ ಹುಷಾರಿಲ್ಲ, ಅದಕ್ಕೆ ಬಂದೆ. ಕೆಂಗೇರಿಯಿಂದ ಬಂದೆ ಸ್ಪೀಡಲ್ಲಿ. ಇವನಿಗಂತೂ ತಲೆ ಫುಲ್ಲು, ಬಾಡಿ ಫುಲ್ಲು ತಲೆ ಸುಟ್ಟು ಹೋಯ್ತಾಯ್ತಪ್ಪ. ಯಾವತ್ತೂ ಇಷ್ಟೊಂದು ಜ್ವರ ಬಂದಿರಲಿಲ್ಲ ಫಸ್ಟ್ ಟೈಮ್. ಸೊ ಬರೀ ಮಲ್ಗೆ ಇದ್ದ ಪಾಪ ಬೆಳಗ್ಗೆಯಿಂದ. ಸೊ ಇವಾಗ ಹೋಗಿ ತೋರಿಸ್ಕೊಂಬರ್ಬೇಕು, ನೋಡೋಣ. ನನಗೂ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ, ಯಾಕಂದರೆ ನನಗೂ ಸ್ವಲ್ಪ ಬಾಡಿ ಕೋಆಪ್ರೇಟ್ ಮಾಡ್ತಾ ಇಲ್ಲ, ಅವ್ನು ಯಾರ ಹತ್ರನೂ ಇರ್ತಾನೂ ಇಲ್ಲ. ನೋಡೋಣ ಆಗತ್ತೆ ಅಂತ. ಸೊ ಬನ್ನಿ, ಇವಾಗ ಸದ್ಯಕ್ಕೆ ಏನೇನು ಹಾಸ್ಪಿಟಲ್ ಸಿಕ್ತು ಹೋಗ್ಬಿಟ್ಟು ತೋರಿಸ್ಬಿಟ್ಟು ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಎ ಫ್ಯೂ ಮೊಮೆಂಟ್ಸ್ ಲೇಟರ್ ಫ್ರೆಂಡ್ಸ್, ಇವಾಗ 5:40, 1:40 ಮಿನಿಟ್ಸ್ ಅಂದರೆ ಯಾರೋ ಜಸ್ಟ್ ಅಷ್ಟೊಂದು ಪೇಷಂಟ್ಸ್ ಇರಲಿ. ಸೊ ಹೋಗಿ ತೋರಿಸ್ಕೊಂಡು ನಾನೊಂದು ಇಂಜೆಕ್ಷನ್ ತೊಗೊಂಡೆ. ಸ್ವಲ್ಪ ಸ್ವೆಟ್ ಆಗ್ತಾ ಇದ್ದೀನಿ, ಅಂದರೆ ಇಂಜೆಕ್ಷನ್ ಪವರ್ ಜಾಸ್ತಿ ಇದೆ ಅಂತಲ್ಲ. ಪಾಪುಗೆ ಅಲ್ಲೇ ಸಿರಪ್ ಹಾಕ್ಬಿಟ್ಟೆ. ನಾನು ಮನೆಯಲ್ಲೇ ಡೋಲೋ ಇಟ್ಕೊಂಡಿದ್ದೆ, ಬಟ್ ಇದು ಯಾವುದೋ ಡೋಲೋ 2-10 ಏನೋ ಕೊಟ್ಟಿದ್ದಾರೆ. ಸೊ ಹಾಕಿದ್ದೆ, ಮಲಗಿದ್ದೇನೆ.
ನಾವಿವಾಗ ಇನ್ನೇನು ಮನೆಗೆ ರೀಚ್ ಆಗ್ತಾ ಇದ್ದೀವಿ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನೆನ್ನೆ ಯಶುಗೂ ಹುಷಾರಿರಲಿಲ್ಲ, ಯಶುಗೂ ವೀಸಿಂಗ್ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ನೆನ್ನೆ. ಅವನಿಗೆ ನೆನ್ನೆ ನಮ್ಮ ಮಾವ ಬಂದು ತೋರಿಸ್ಕೊಂಬಂದಿದ್ರು. ಸೊ ಅವನಿಗೆ ಇವಾಗ ಪರವಾಗಿಲ್ಲ, ಸ್ಕೂಲ್ಗೆ ಹೋಗಿದ್ದ. ಇವತ್ತು ನಮ್ಮಿಬ್ರಿಗೂ ಸ್ಟಾರ್ಟ್ ಆಗಿದೆ, ನೋಡಬೇಕು. ಪರವಾಗಿಲ್ಲ, ನಮಗೆ ಇವಾಗ ಫೀಲಿಂಗ್ ಬೆಟರ್ ಅನಿಸ್ತದೆ. ಪಾಪ ಸುಬ್ಬುಗೇನೆ ಫಸ್ಟ್ ಅಲ್ವಾ, ಅವನಿಗೆ ಒಂದು ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಅಷ್ಟೇ. ಫುಲ್ಲು ಸುತ್ತಾಯ್ತಾ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಹೋಗ್ತಾ ಇದ್ದೆ ಮನೆಗೆ. ಮನೆಗೆ ಹೋಗಿ ಹಂಗೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್. ಇವತ್ತಿಗೆ 4 ದಿನ ಸತತವಾಗಿ ವ್ಲಾಗ್ ಮಾಡಿಲ್ಲ, 4 ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ವಾಯ್ಸು ಇನ್ನೂ ಕ್ಲಿಯರ್ ಆಗಿಲ್ಲ ವಾಯ್ಸು ನನಗೆ. ಬಟ್ ಜ್ವರ ಕೆಮ್ಮು ಸ್ವಲ್ಪ ಸ್ವಲ್ಪ ಇದೆ, ನೆಗಡಿ ಇದೆಲ್ಲ ಕಡಿಮೆ ಆಗಿದೆ. ಸೊ ಇವತ್ತಿಂದ ವ್ಲಾಗ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 7:30 ಆಗಿದೆ. ಸುಬ್ಬು 6 ಗಂಟೆಗೆ ಎದ್ಬಿಟ್ಟಿದ್ದ, ಮತ್ತೆ ಅದಕ್ಕೋ ಅವ್ನು ಕರ್ಕೊಂಡು ಮಲ್ಕೊಂಡ. ಸೊ ಅವನಿಗೂ ಪರವಾಗಿಲ್ಲ ಇವಾಗ, ಯಶುಗೂ ಪರವಾಗಿಲ್ಲ. ಯಶು 3 ಡೇಸ್ ಆಯಿತು ಸ್ಕೂಲ್ಗೆ ಹೋಗಿ. ಸೊ ಅವನಿಗೂ ಪರವಾಗಿಲ್ಲ. ಯಶುಗೆ ಸ್ಟಾರ್ಟಿಂಗ್ ಬಂದಿತ್ತು, ಬಟ್ ನಾವು ನೆಬಿಲೈಸ್ ಮಾಡಿದಾಗ ಅದು ಪರವಾಗಿರಲಿಲ್ಲ. ಆಮೇಲೆ ಒಂದು ಡೇ ಸ್ಕೂಲಿಗೆ ಕಳಿಸಿದ್ವಿ, ವಿಪರೀತ ಜಾಸ್ತಿ ಹೋಗ್ಬಿಟ್ಟಿತ್ತು. ಅವನಿಗೂ ಫುಲ್ಲು ಜ್ವರ, ಮತ್ತು ವೀಸಿಂಗ್ ಪ್ರಾಬ್ಲಮ್ ಇತ್ತು. ಸೊ ಆ ಥರ ಎಲ್ಲ ಆಗೋಗ್ಬಿಟ್ಟಿತ್ತು ಯಶುಗೆ. ಯಶುನು ಪರವಾಗಿಲ್ಲ, ಮತ್ತು ಸುಬ್ಬುಗಂತೂ ಫುಲ್ಲು ಜ್ವರ, ಯಾವತ್ತೂ ಅಷ್ಟು ಜ್ವರ ಅವನು ಬಂದಿರಲಿಲ್ಲ. ಹಾಸ್ಪಿಟಲ್ಗೆ ಹೋಗಿ ಬಂದಿದ್ದ ದಿನವೂ 2 ಡೇಸ್ ವಿಪರೀತ ಜ್ವರ ಇತ್ತು. ಏನು ಊಟನೂ ಮಾಡ್ತಾ ಇಲ್ಲ ಅವನಿವಾಗ, ಸ್ವಲ್ಪ ಅದು ಬೇರೆ ಕಷ್ಟ ಆಗೋಗ್ಬಿಟ್ಟಿದೆ ಊಟ ಮಾಡಿಸೋದು. ಅಂದರೆ ಫಾರ್ಮುಲಾ ಮಿಲ್ಕು ಕುಡಿತಾಯಿಲ್ಲ, ವಾಕರಿಸ್ತಾನೆ, ಮತ್ತು ಸರಿ ಕೂಡ ತಿಂತಾಯಿಲ್ಲ. ಸೊ ನಾವು 3 ಜನ ಪೇಷಂಟ್ಸ್ ಆಗಿದ್ವಿ. ನಮ್ಮ ಯಜಮಾನರು ಒಬ್ಬರು ಏನಾಗಿದ್ರು ಹೆಡ್ಫೋನ್ ಹಾಕೋಬಿಟ್ಟವ್ರೆ, ಕೇಳಿಸ್ತಾಯಿಲ್ಲ. ನಾವು 3 ಜನ ಪೇಷಂಟ್ ಆಗಿದ್ವಿ. ಇವಾಗ ನನಗೆ ಬರ್ಸವಳೆ ಬಂದಿಲ್ಲ, ಇನ್ನೂ ಬರ್ಸ್ಬೇಕು, ಇನ್ನೂ ಬಂದಿಲ್ಲ ಬರ್ಸ್ಬೇಕು. ನಮ್ಮ ಯಜಮಾನ್ರಿಗೂ ಬೈತಾ ಇರ್ತಾರೆ, ನಾವು ನಮಗೇನಾದ್ರೂ ಜ್ವರ ಬಂದರೆ ಈ ಪೇಷಂಟ್ಗಳನ್ನ ಕಟ್ಕೊಂಡು ಸಾಯೋದು ಬಂದ್ಬಿಟ್ಟೈತೆ ಹಂಗೆ ಹಿಂಗೆ ಅಂತ ಬೈತಾರೆ. ಸೊ ಅದಕ್ಕೆ ಇವಾಗ ಅವ್ರಿಗೂ ಬರ್ಸ್ಬೇಕು ಅಂತ ನಾವು ಸ್ಕೆಚ್ ಹಾಕಿ ಬಂದ. ಸೊ ಅವ್ರಿಗೆ ನೆನ್ನೆ ಸ್ಟಾರ್ಟ್ ಆಗಿದೆ, ನಮಗೆ ಕ್ಲೋಸ್ ಆದಾಗ ಅವ್ರಿಗೆ ಸ್ಟಾರ್ಟ್ ಆಗಿದೆ. ಹೌದಾ, ಬೆಳಗ್ಗೆ ಇನ್ನೂ ಕೆಲಸ ಮುಗೀತಾ? ಬೆಳಗ್ಗೆ ಇನ್ನೂ ಮುಗ್ದಿಲ್ಲ, ಮುಗೀತು ಬೆಳಗ್ಗೆ. ಏನೇನೋ ಟಿಫನ್ ಮಾಡ್ಕೋಬೇಕು ಅವರು, ಆಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಆಗುತ್ತೆ. ಸೊ ಹಿಂಗೆ ಮತ್ತೆ ತಲೆ ಬಾಚಿ ಒಂದು ವಾರ ಆಗಿದೆ. ನಾನು ಯಶು ಬರ್ತಡೇಲಿ ಬಾಚಿತ್ತು ತಲೆನ, ಇತ್ತು ಕರೆಕ್ಟಾಗಿ ಒಂದು ವಾರ. ಸೊ ಫುಲ್ಲು ಒಂಥರ ಆಗೋಗ್ಬಿಟ್ಟಿತ್ತು ನನಗೆ. ಅಂದರೆ ಕಿವಿ ನೋವು ಬೇರೆ ಸ್ಟಾರ್ಟ್ ಆಗಿತ್ತು, ಇನ್ಫೆಕ್ಷನ್ ಬೇರೆ ಆಗಿತ್ತು, ಪಾಪು ನೋಡ್ಕೊಳ್ಳೋದು ಬೇರೆ. ಅವ್ನ ಜ್ವರ ಬಂದ್ಬಿಟ್ಟು ಯಾರ ಹತ್ರನೂ ಹೋಗ್ತಾನೂ ಇರಲಿಲ್ಲ, ನಮ್ಮ ಯಜಮಾನ್ರ ಹತ್ರ ಸ್ಟಿಕ್ ಆಗಿಬಿಟ್ಟಿದ್ದ. ನಾನು ಬೇಕಿರಲಿಲ್ಲ, ಅವರಪ್ಪ ಇದ್ದಿದ್ರೆ ಆ ಥರ ಆಗೋಗ್ಬಿಟ್ಟಿದ್ದ. ಬಟ್ ಅವರು ಎಷ್ಟೊತ್ತು ಅಂತ ಎತ್ಕೋತಾರೆ, ಆಮೇಲೆ ನನ್ನ ಕೈಲಿ ಕೊಡ್ತಾಯಿದ್ರು. ಸೊ ಅದರಿಂದ ಏನೂ ಮಾಡೋಕ್ಕಾಗಿರಲಿಲ್ಲ. ಏನೋ ಒಂಥರ ಯಾವುದೋ ಕಂದೃಷ್ಟಿ, ಅದಕ್ಕೆ ಹೆಂಗಾಗಿದೆ. ಅವಂಗೆಲ್ಲ ಬರ್ತಡೇಗಳು ಯಾವಾಗೂ ಮಾಡಬಾರ್ದು, ಫಂಕ್ಷನ್ಗಳು ಮಾಡಬಾರ್ದು, ಎಲ್ಲರ ದೃಷ್ಟಿನೂ ಸರಿ ಇರಲ್ಲ, ಹಂಗೆ ಹಿಂಗೆ ಅಂತ ಸುಮಾರು ಜನ ಏನು ಹೇಳಿದ್ರು. ಬಟ್ ಬರ್ತಡೇ ಮಾಡೋದ್ರಲ್ಲಿ ಏನಿರುತ್ತೆ ಅಂತ ನಾನು ಅಂದ್ಕೊಂಡೆ. ಮತ್ತು ನನಗೇನು ಆಗಿರಲಿಲ್ಲ ಬರ್ತಡೇ ಮಾಡಿದ್ದಿನ, ಎಂದಿಷ್ಟು ಹೆಲ್ತ್ ಇಶ್ಯೂ ಇರಲಿಲ್ಲ. ಬಟ್ ಬೆಳಗ್ಗೆ ಎದ್ದ ತಕ್ಷಣ ಗಂಟಲು ನೋವು ಸ್ಟಾರ್ಟ್ ಆಯಿತು, ಅದಾದಮೇಲೆ ಜ್ವರ, ಆಮೇಲೆ ಪಾಪುಗೆ, ಆಮೇಲೆ ಯಶು. ಫಸ್ಟು ನನಗಿಂತ ಫಸ್ಟು ಯಶುಗೆ ಸ್ಟಾರ್ಟ್ ಆಗಿದೆ, ಯಾಕಂದರೆ ಅವನು ಕೇಕ್ ಜಾಸ್ತಿ ತಿಂದಿದ್ದ, ಅಂದರೆ ಕ್ರೀಮ್ ಇದೆಲ್ಲ ಜಾಸ್ತಿ ತಿಂದ್ಬಿಟ್ಟಿದ್ದ. ಅವನಿಗೆ ಕೆಮ್ಮು ಸ್ಟಾರ್ಟ್ ಆಗಿತ್ತು, ಆದಮೇಲೆ ವೀಸಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅವನಿಗೆ ಹಂಗೇನೆ ಕಫ ಜಾಸ್ತಿ ಇತ್ತು ಅಂದರೆ ವೀಸಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ನೆಬಿಲೈಸ್ ಮಾಡಿ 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 ಕಡಿಮೆ ಮಾಡಬೇಕು. ಬಟ್ ಈ ಟೈಮ್ ಅದಕ್ಕೂ ಕಂಟ್ರೋಲ್ ಆಗಲಿಲ್ಲ, ಅದಕ್ಕೆ ಅವನ್ನ 3 ಡೇಸ್ ಇತ್ತು, ಭಾನುವಾರ ಸೇರಿ 4 ದಿನ ರೆಸ್ಟ್ ಅವನಿಗೆ ಇವತ್ತು. ಸೊ ಈ ವ್ಲಾಗ್ನ ಇವತ್ತೇ ಪೋಸ್ಟ್ ಮಾಡ್ತೀನಿ ನಾನು, ಯಾಕಂದರೆ ಈಗ ಆಲ್ರೆಡಿ ಅರ್ಧ ಕ್ಲಿಪ್ಪಿಂಗ್ಸ್ ಇರ್ಬೋದು, ಅದ್ರ ಜೊತೆಗೆ ಶೇರ್ ಮಾಡ್ತೀನಿ. ಇವಾಗ ಹೇರ್ ಆಯಿಲ್ ಮಾಡ್ಕೋಬೇಕು, ಹೇರ್ ಆಯಿಲ್ ಮಾಡಿಕೊಂಡು ಕೆಳಗಡೆ ಹೋಗಬೇಕು. ಕೆಳಗಡೆ ಹೋದ್ಮೇಲೆ ಬೇರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಈ ವ್ಲಾಗ್ನ ಹೇರ್ ಆಯಿಲ್ ಮುಖಾಂತರ ಎಂಡ್ ಮಾಡ್ತೀನಿ. ಸೊ ಬನ್ನಿ ಹೋಗೋಣ.
ಫ್ರೆಂಡ್ಸ್ ಅರ್ಧಂಬರ್ಧ ಹಾಕ್ಕೊಂಡು ಇನ್ನ ಹಾಕ್ಕೊಂಡು ಮಸಾಜ್ ಮಾಡ್ಕೋಬೇಕು. ಸೊ ಬರೀ ಎಣ್ಣೆ ಹಾಕ ತೋರಿಸಬೇಕು ಗೊತ್ತಿರೋ ಅಂತ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗ್ನ. ನೆಕ್ಸ್ಟ್ ವ್ಲಾಗು ಇದ್ರ ಕಂಟಿನ್ಯೂಷನ್ ವ್ಲಾಗು ಕೆಳಗಡೆ ಮಾಡ್ತೀನಿ, ಅಂದರೆ ಅಲ್ಲಿ ಹೋಗ್ಬಿಟ್ಟು ರೆಕಾರ್ಡ್ ಮಾಡ್ತೀನಿ. ಮತ್ತು ಸಾಕಷ್ಟು ವಿಷಯಗಳನ್ನ ಶೇರ್ ಮಾಡೋದಿದೆ, ಕಂಟಿನ್ಯೂಸ್ ವ್ಲಾಗ್ ಶೇರ್ ಮಾಡಿದ್ದೀನಿ. ಹಾಗೆಯೇ ಒಂದು ಏನಂತಾರೆ ಹೊಸ ವಿಷಯ ಕೂಡ ಇದೆ, ಅದನ್ನು ಕೂಡ ಹೇಳ್ತೀನಿ. ನೆಕ್ಸ್ಟ್ ವ್ಲಾಗ್ಗೋಸ್ಕರ ಕಾಯ್ತಾ ಇರ್ತೀರಾ ಅಂತ ಅಂದ್ಕೋತೀನಿ. ಎಸ್, ಇಲ್ಲಿಗೆ ಇವತ್ತಿನ ಈ ವ್ಲಾಗ್ನ ಆಲ್ಮೋಸ್ಟ್ ಒಂದು ವಾರದ ವ್ಲಾಗ್ ಇದು. ಸೊ ಏನು ಮಾಡ್ತಾ ಇದ್ದೀನಿ, ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ, ಹೊಸಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಶೇರ್ ಮಾಡೋಂಥದ್ದು ಏನೂ ಇಲ್ಲ, ಅದು ಪರ್ಸ್ನಲ್ ರಿಲೇಟೆಡ್ ವ್ಲಾಗ್ ಅಷ್ಟೇ. ಲೈಕ್ ಮಾಡಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಥ್ಯಾಂಕ್ಸ್ ಫಾರ್ ವಾಚಿಂಗ್.